ನಮಸ್ಕಾರ ಎಲ್ಲರಿಗೂ. ಇಂದು ನಾವು ಗೊರಕೆ ಅಥವಾ ಸ್ನೋರಿಂಗ್ ಅಂತ ಏನು ಹೇಳ್ತೀವಲ್ಲ ಅದರ ಬಗ್ಗೆ ಮಾತಾಡೋಣ. ಇದು ಗೊರಕೆ ಅನ್ನೋದು ಒಂದು ಜಡ್ಡ ಹೌದು ಅಲ್ಲ ಅಂತ ಭಾಳ ಜನ ಕೇಳ್ತಾರೆ. ಈ ಗೊರಕೆ ಯೂಶ್ವಲಿ ಕಾಣೋದು ಬೊಜ್ಜುತನ ಇದ್ದವರಿಗೆ ಅಥವಾ ಭಾಳ ದಪ್ಪ ಒಬೇಸ್ ಇದ್ದವ್ರಿಗೆ ಗೊರಕೆ ಹೆಚ್ಚು ಬರುತ್ತೆ. ಕೆಲವರಿಗೆ ತೆಳ್ಳಗಿದ್ದವ್ರಿಗೂ ಗೊರಕೆ ಬರುತ್ತೆ. ಗೊರಕೆ ಯೂಶ್ವಲಿ ಒಂದು ಸಿಂಪ್ಟಮ್. ಇದರ ಸಿಂಪ್ಟಮ್ ಅಂದರೆ ಇದು OSAS ಅಂತೇಳಿ, ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಎಪ್ನಿಯಾ ಅಂತ ಒಂದು ಕಾಯಿಲೆ ಇದು. ಅಥವಾ ಕೆಲವೊಬ್ಬರಿಗೆ ಸೈನಸ್ ಪ್ರಾಬ್ಲಮ್ ಇದ್ದವ್ರಿಗೂ ಗೊರಕೆ ಬರ್ಬೋದು. ಸೊ ಯೂಶ್ವಲಿ ನಮ್ಮ ಶ್ವಾಸನಾಳ ಉಸಿರಾಡಿಸ್ಲಿಕ್ಕೆ ಹೆಲ್ಪ್ ಮಾಡಬೇಕಾದ್ರೆ ಶ್ವಾಸನಾಳ ಕ್ಲಿಯರ್ ಆಗಿರುತ್ತೆ. ನಿದ್ದೆಯಲ್ಲಿ ಏನಾಗುತ್ತೆ, ನಮ್ಮ ನಾಲಿಗೆ ಹಿಂಭಾಗದಲ್ಲಿ ಸ್ವಲ್ಪ ರಿಲ್ಯಾಕ್ಸೇಷನ್ ಮಸಲ್ಸ್ ರಿಲ್ಯಾಕ್ಸ್ ಆಗೋದ್ರಿಂದ ಗೊರಕೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಗೊರಕೆಗಳನ್ನು ಕಡಿಮೆ ಮಾಡಬೇಕಂದ್ರೆ ಒಂದು ತೂಕ ಕಡಿಮೆ ಇರಬೇಕು. ನಮ್ಮ BMI ಹೈಟ್ ಪ್ರಕಾರ ಎತ್ತರ ಎಷ್ಟಿರ್ತದೆ ಅದರ ಪ್ರಕಾರ ವೇಟ್ BMI 23 ಒಳಗಡೆ ಇರುವಂಗ ಇದ್ದರೆ ಗೊರಕೆ ಕಡಿಮೆ ಆಗುತ್ತೆ. ಮತ್ತು ಇದು ನೆಕ್ ಎಕ್ಸಸೈಸ್, ನಾವು ಒಂದು ಥರ ಸ್ಪೆಷಲ್ ಬ್ರೀದಿಂಗ್ ಗೊರಕೆ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡ್ತದೆ. ಅದನ್ನು ಉಚ್ಚೈ ಅಂತಾರೆ. ಉಚ್ಚೈ ಅಂದ್ರೆ ನೀವು ಗಂಟಲದಿಂದ ಶ್ವಾಸ ಮಾಡೋದು. ಈ ಥರ ಈ ಶ್ವಾಸಕ್ರಿಯೆ ಮಾಡೋದರಿಂದ ದಿನಕ್ಕೆ ಒಂದು 10 ರಿಂದ 15 ನಿಮಿಷ ಈ ಶ್ವಾಸಕ್ರಿಯೆ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಗೊರಕೆ ಕಡಿಮೆ ಆಗ್ಬೋದು. ಮತ್ತು ಕೆಲವ್ರಿಗೆ ನೋಸ್ ಬ್ಲಾಕ್ ಇರುತ್ತೆ, ಸೈನಸ್ ಪ್ರಾಬ್ಲಮ್, ಅದರಿಂದನೂ ಗೊರಕೆ ಬರ್ಬೋದು. ಸೊ ಅದಕ್ಕೆ ಒಮ್ಮೆ ತಮ್ಮ ವೈದ್ಯರಿಗೆ ಭೇಟಿಯಾಗಿ ENT ಡಾಕ್ಟರ್ ತೋರಿಸ್ಬಿಟ್ಟು, ಅಥವಾ ಮೇಜರ್ ಪ್ರಾಬ್ಲಮ್ ಇರಲಿಲ್ಲ ಅಂತಂದರೆ ಅನುಲೋಮ್ ವಿಲೋಮ್ ಅಂತೀವಲ್ಲ, ಒಂದು ಸೈಡ್ ಉಸಿರು ತೊಗೊಂಡು ಇನ್ನೊಂದು ಸೈಡ್ ಬಿಟ್ಟು ಮತ್ತೆ ಈ ಕಡೆ ತೊಗೊಂಡು ಈ ಕಡೆ ಬಿಡೋದ್ರಿಂದ ಸ್ವಲ್ಪ ಸೈನಸ್ ಪ್ರಾಬ್ಲಮ್ ಕಡಿಮೆ ಆಗಿ ಗೊರಕೆ ಕಡಿಮೆ ಆಗುತ್ತೆ. ಏನಾಗುತ್ತೆಪ್ಪ ಈ ಗೊರಕೆ ಬಗ್ಗೆ ನಾವು ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ ಅಥವಾ ಅದನ್ನು ಲಕ್ಷ್ಯ ಕೊಡಲಿಲ್ಲ ಅಂತಂದರೆ, ಸೊ ರಾತ್ರಿ ನಿದ್ದೆ ಕ್ವಾಲಿಟಿ ಚೆನ್ನಾಗಿ ಆಗೋದಿಲ್ಲ. ರಾತ್ರಿ ನಿದ್ದೆಯಲ್ಲಿ ಆಕ್ಸಿಜನ್ ಕಡಿಮೆ ಆಗಿ ಹಗಲ ವೇಳೆಯಲ್ಲಿ ಏನಾಗ್ತದೆ, ನಿದ್ದೆ ಬರೋದು. ನೀವು ನೋಡಿರ್ಬೇಕು, ಕೆಲವರು ಬಸ್ಸಲ್ಲಿ ಕೂತ್ಕೊಂಡ ಕಾರಲ್ಲಿ ಎಷ್ಟೋ ನಾಯ್ಸ್ ಇದ್ರೂ ಮಲ್ಕೋತಾರೆ. ಅವರು ಗದ್ದಲ ಎಷ್ಟೇ ಇರ್ಬೋದು, ನಿದ್ದೆ ಎದ್ದು ಬಿಡ್ತದೆ. ಸೊ ಇಂಥವ್ರಿಗೆ ಯೂಶ್ವಲಿ ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಎಪ್ನಿಯಾ ಪ್ರಾಬ್ಲಮ್ ಇರುತ್ತೆ. ಇದನ್ನು ನೀವು ಸರಿಯಾಗಿ ಟ್ರೀಟ್ಮೆಂಟ್ ತಗೊಳ್ಳಿಲ್ಲ, ಸಾಲ್ವ್ ಮಾಡಲಿಲ್ಲ ಅಂದರೆ ಇದು ಮುಂದೆ ಡಯಾಬಿಟೀಸ್ ಬರಲಿಕ್ಕೆ, ಮಧುಮೇಹ ಅಥವಾ BP ಹೈ ಆಗೋದು, ಹೈಪರ್ ಟೆನ್ಷನ್, ಕೊಲೆಸ್ಟ್ರಾಲ್ ಹೈ ಆಗೋದು, ಮತ್ತು ಹಾರ್ಟ್ ಫೇಲ್ಯೂರು ಆಗ್ಬೋದು ಇದರಿಂದ. ಸೊ ಕೆಲವರು ಬೊಜ್ಜುತನದಿಂದ ಗೊರಕೆ ಸ್ಟಾರ್ಟ್ ಆಗುತ್ತೆ. ಅದು ಗೊರಕೆದಿಂದ ಅಥವಾ OSASದಿಂದ ಮತ್ತೆ ಬೊಜ್ಜುತನ ಹೆಚ್ಚಾಗುತ್ತೆ. ಸೊ ಹೀಗಾಗಿ ಈ ಗೊರಕೆಯನ್ನು ನಿಷ್ಕಾಳಜಿ ಮಾಡದೆ ವೈದ್ಯರ ಸಲಹೆ ತಗೊಂಡು ಒಂದು ಒಳ್ಳೆಯ ರೆಗ್ಯುಲರ್ ಎಕ್ಸಸೈಸ್ ಮಾಡಿ, BMI ಕಡಿಮೆ ಇಟ್ಟು ನೆಕ್ ಎಕ್ಸಸೈಸ್ ಮಾಡಿಬಿಟ್ಟು ನಾವು ಇದನ್ನು ಸರಿಪಡಿಸ್ಕೋಬೇಕು. ಸೊ ಗೊರಕೆಯನ್ನು ನಿಷ್ಕಾಳಜಿ ಮಾಡಬಾರ್ದು.